ನಮಸ್ತೆ. ಇಂದಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಸಿದ್ಧಾರ್ಥ ಸೇಡಂ. ಇಸ್ರೋದಿಂದ ನಭಕ್ಕೆ ಭೂ ಪರಿವೀಕ್ಷಣೆ ಉಪಗ್ರಹ ರಿಸ್ಯಾಟ್ 2B ಯಶಸ್ವಿ ಉಡಾವಣೆಯಾಯಿತು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಭೂ ಪರಿವೀಕ್ಷಣಾ ಉಪಗ್ರಹ ರಿಸ್ಯಾಟ್ 2B ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ PSLVC-46 ಮೂಲಕ ರಿಸೆಟ್ 2B ಉಪಗ್ರಹವನ್ನು ಉಡಾವಣೆ ಮಾಡಲಾಯಿತು. ಇದು ಭಾರತೀಯ ರಕ್ಷಣಾ ಪಡೆಗೆ ಸಂಬಂಧಿಸಿದ ಉಪಗ್ರಹವಾಗಿದೆ. ಭಾರತೀಯ ಗಡಿಯ ಮೇಲೆ ಈ ಉಪಗ್ರಹ ಕಣ್ಗಾವಲು ಇಡಲಿದೆ ಎಂದು ಇಸ್ರೋ ವಿಜ್ಞಾನಿಗಳು ತಿಳಿಸಿದ್ದಾರೆ. ರೇಡಾ ಇಮ್ಯಾಜಿಂಗ್ ಉಪಗ್ರಹ ರಿಸೆಟ್ 2B 615 kg ತೂಕವಿದೆ. ಭೂಮಿಯಿಂದ 557 km ಎತ್ತರದ ಕಕ್ಷೆಯಲ್ಲಿ ಇದು ಕಾರ್ಯಾಚರಣೆ ನಡೆಸಲಿದೆ. ರಿಸೆಟ್ ಸರಣಿಯ ರಿಸೆಟ್ 1, ರಿಸೆಟ್ 2 ಉಪಗ್ರಹಗಳನ್ನು ಇಸ್ರೋ ಈ ಹಿಂದೆ ಹಾರಿಬಿಟ್ಟಿತು. ಬಾಲ್ಕೋಟ್ ದಾಳಿಯ ಚಿತ್ರಗಳನ್ನು ತೆಗೆಯುವಲ್ಲಿ ರಿಸೆಟ್ ಉಪಗ್ರಹಗಳು ರೇಡಾಗಳು ಯಶಸ್ವಿಯಾಗಿರಲಿಲ್ಲ. ಇದರಿಂದ ರಿಸೆಟ್ 2B ಉಪಗ್ರಹವನ್ನು ತಯಾರಿಸಿ ಭೂಕಕ್ಷೆಗೆ ಹಾರಿ ಬಿಡಲಾಗಿದೆ. ರಿಸೆಟ್ 1 ಮತ್ತು ರಿಸೆಟ್ 2 ಉಪಗ್ರಹಗಳಿಗಿಂತ ಇದು ಹೆಚ್ಚಿನ ಶಕ್ತಿಶಾಲಿಯಾಗಿದೆ. ಮೋಡಗಳು ಕವಿದಿದ್ದರೂ ನಿಖರವಾಗಿ ಚಿತ್ರವನ್ನು ತೆಗೆದು ರವಾನೆ ಮಾಡುವ ಸಾಮರ್ಥ್ಯವನ್ನು ಈ ಉಪಗ್ರಹ ಹೊಂದಿದೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಫಲಿತಾಂಶ ನಾಳೆ ಮಧ್ಯಾಹ್ನ 3 ಗಂಟೆಗೆ ಹೊರಬೀಳುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಫಲಿತಾಂಶ ನಾಳೆ ಮಧ್ಯಾಹ್ನ 3 ಗಂಟೆಗೆ ತಡವಾಗಿ ಹೊರಬೀಳುವ ಸಾಧ್ಯತೆ ಇದೆ ಎಂದು ರಾಜ್ಯದ ಮುಖ್ಯ ಚುನಾವಣಾಧಿಕಾರಿ ಸಂಜೀವ್ ಕುಮಾರ್ ತಿಳಿಸಿದರು. ಬೆಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, 28 ಲೋಕಸಭಾ ಕ್ಷೇತ್ರಗಳು ಮತ್ತು ಉಪಚುನಾವಣೆ ನಡೆದಿರುವ 2 ವಿಧಾನಸಭಾ ಕ್ಷೇತ್ರಗಳ ಮತಗಳ ಎಣಿಕೆ May 23 ನಡೆಯಲಿದ್ದು ಅದರ ಸಿದ್ಧತೆ ಕುರಿತು ವಿವರಿಸಿದರು. ಸುಪ್ರೀಂ ಕೋರ್ಟ್ ಸೂಚನೆಯ ಮೇರೆಗೆ ಈ ಬಾರಿ ಪ್ರತಿ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ತಲಾ 5 ಮತಗಟ್ಟೆಗಳ VVPAT ಚೀಟಿಗಳನ್ನು ಎಣಿಕೆ ಮಾಡಿ EVM ಫಲಿತಾಂಶದ ಜೊತೆ ತಾಳೆ ಮಾಡಲಾಗುತ್ತದೆ. ಇದರಿಂದ ಫಲಿತಾಂಶ ಹೊರಬೀಳಲು ಸುಮಾರು 4 ಗಂಟೆಗಳಷ್ಟು ವಿಳಂಬವಾಗುತ್ತದೆ. EVM ಮತ ಎಣಿಕೆ ಬೇಗನೆ ಮುಗಿಯುತ್ತದೆ. ಬಳಿಕ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ 40 ಮತಗಟ್ಟೆಗಳ VVPAT ಮತ ಖಾತರಿ ಚೀಟಿಗಳ ಎಣಿಕೆ ಮತ್ತು ತಾಳೆ ಪ್ರಕ್ರಿಯೆ ನಡೆಯುತ್ತದೆ. ಇದರಿಂದ ಫಲಿತಾಂಶ ಪ್ರಕಟ ವಿಳಂಬವಾಗುತ್ತದೆ ಎಂದು ತಿಳಿಸಿದರು. ಸಂಜೆ 6 ಗಂಟೆಯ ವೇಳೆಗೆ ಬಹುತೇಕ ಕ್ಷೇತ್ರಗಳ ಫಲಿತಾಂಶ ಹೊರಬೀಳುತ್ತದೆ. ಒಟ್ಟು 18-33 ಸುತ್ತುಗಳ ಮತ ಎಣಿಕೆ ನಡೆಯುತ್ತದೆ. ಬೆಳಿಗ್ಗೆ 8 ಅಂಚೆ ಮತಗಳ ಎಣಿಕೆ ಆರಂಭವಾಗಲಿದೆ. ಎಲ್ಲಾ 28 ಕ್ಷೇತ್ರಗಳಲ್ಲಿ ಈವರೆಗೆ ಒಟ್ಟು 98,606 ಅಂಚೆ ಮತಗಳು ಬಂದಿವೆ ಎಂದಿದ್ದಾರೆ. ಲೋಕಸಭೆ ಚುನಾವಣೆ ನನಗೆ ತೀರ್ಥ ಯಾತ್ರೆಯಂತೆ ಅನುಭವವಾಗಿದೆ ಎಂದು ಪ್ರಧಾನಿ ಮೋದಿ ಹೇಳಿದ್ದಾರೆ.
ಸದ್ಯದ ಮಟ್ಟಿಗೆ ಪ್ರಧಾನಿ ಮೋದಿ ಮತ್ತೆ ದೇಶದ ಚುಕ್ಕಾಣಿ ಹಿಡಿಯಲಿದ್ದಾರೆ ಅಂತ ಸಮೀಕ್ಷೆಗಳು ಹೇಳುತ್ತಿವೆ. ಮತ್ತೊಂದೆಡೆ ವಿವಿಪ್ಯಾಟ್ನ ಶೇಕಡಾ 100% ಗಣನೆಗೆ ತೆಗೆದುಕೊಳ್ಳಬೇಕು ಅಂತ 22 ಪ್ರತಿಪಕ್ಷಗಳು ಚುನಾವಣಾ ಆಯೋಗದ ಮೊರೆ ಹೋಗಿವೆ. ಇದರ ಬೆನ್ನಲ್ಲೇ ಎಕ್ಸಿಟ್ ಪೋಲ್ಗಳ ವರದಿಯಿಂದ ಗೆಲುವಿನ ಖುಷಿಯಲ್ಲಿರುವ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಎನ್ಡಿಎ ಮೈತ್ರಿಕೂಟದ ನಾಯಕರಿಗೆ ಡಿನ್ನರ್ ಪಾರ್ಟಿ ಆಯೋಜಿಸಿದ್ದರು. ನವದೆಹಲಿಯ ಅಶೋಕ್ ಹೋಟೆಲ್ನಲ್ಲಿ ಆಯೋಜಿಸಿದ ಈ ಪಾರ್ಟಿಗೆ ಆಗಮಿಸಿದ ಪ್ರಧಾನಿ ಮೋದಿಯವರನ್ನು ಸ್ವಾಗತಿಸಿದರು. ಇನ್ನು ಈ ಪಾರ್ಟಿಗೆ ಬಿಜೆಪಿಯ ಕೇಂದ್ರ ನಾಯಕರು ಸೇರಿದಂತೆ ಶಿವಸೇನಾ ಮುಖ್ಯಸ್ಥ ಉದ್ಧವ್ ಠಾಕ್ರೆ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕೂಡ ಆಗಮಿಸಿದ್ರು. ಇನ್ನು ಈ ವೇಳೆ ಮಾತನಾಡಿದ ಪ್ರಧಾನಿ ಮೋದಿ, ನಾನು ಸುಮಾರು ಚುನಾವಣೆಗಳನ್ನು ಎದುರಿಸಿದ್ದೇನೆ, ಆದರೆ ಈ ಚುನಾವಣೆ ನನಗೆ ತೀರ್ಥ ಯಾತ್ರೆಯಂತೆ ಅನುಭವವಾಗಿದೆ ಎಂದು ಹೇಳಿದ್ದಾರೆ. ಚುನಾವಣಾ ಆಯೋಗ ಜಪ್ತಿ ಮಾಡಿದ ಒಟ್ಟಾರೆ ಮೌಲ್ಯ ಕೇಳಿದ್ರೆ ನೀವು ಅಚ್ಚರಿಯಾಗಲೇಬೇಕು. ಸದ್ಯ ಲೋಕಸಭಾ ಚುನಾವಣೆ ಮತದಾನ ಮುಗಿದಿದ್ದು ಫಲಿತಾಂಶಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇಷ್ಟು ದಿನ ಮತದಾರರ ಓಲೈಕೆಗಾಗಿ ಏನಿಲ್ಲದ ಸರ್ಕಸ್ ನಡೆಸಿದ್ದ ಅಭ್ಯರ್ಥಿಗಳ ಅಣೆಬರಹ ಸ್ಟ್ರಾಂಗ್ ರೂಮ್ನಲ್ಲಿ ಭದ್ರವಾಗಿದ್ದು 23 ಫಲಿತಾಂಶ ಹೊರಬೀಳಲಿದೆ. ಇಷ್ಟು ದಿನ ವಾಮ ಮಾರ್ಗದ ಮೂಲಕ ಮತದಾರರನ್ನ ಬುಟ್ಟಿಗೆ ಹಾಕಿಕೊಳ್ಳಲು ಯತ್ನಿಸಿದ ಭ್ರಷ್ಟ ಅಭ್ಯರ್ಥಿಗಳಿಗೆ ಚುನಾವಣಾ ಆಯೋಗ ತಕ್ಕ ಪಾಠವನ್ನೇ ಕಲಿಸಿ ಲೋಕಸಭಾ ಚುನಾವಣೆಯನ್ನ ಸಮರ್ಥವಾಗಿ ನಿಭಾಯಿಸಿದೆ. ಅಭ್ಯರ್ಥಿಗಳು ಮತದಾರರಿಗೆ ಹಂಚಲು ತಂದಿದ್ದ ಹಣ, ಮದ್ಯ, ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ಮುಟ್ಟುಗೋಲು ಹಾಕಿಕೊಂಡಿದೆ. ಸದ್ಯ ಚುನಾವಣಾ ಆಯೋಗ ಒಟ್ಟಾರೆ ಸೀಸ್ ಮಾಡಿದ ಒಟ್ಟಾರೆ ಹಣ ವಸ್ತು ಮೌಲ್ಯಗಳನ್ನು ಪ್ರಕಟಿಸಿದೆ. ಬರೋಬ್ಬರಿ 3,456,22,00,000 ರೂಪಾಯಿ ಮೌಲ್ಯದ ಅಕ್ರಮ ಹಣ, ಮದ್ಯ, ಮಾದಕ ವಸ್ತು, ಚಿನ್ನಾಭರಣವನ್ನ ಜಪ್ತಿ ಮಾಡಿದೆ. ಅಕ್ರಮಕ್ಕೆ ಬ್ರೇಕ್ ಹಾಕಿದ ಆಯೋಗ ಕಟ್ಟುನಿಟ್ಟಾಗಿ ಭ್ರಷ್ಟರ ವಿರುದ್ಧ ಕ್ರಮ ಜರುಗಿಸಿದೆ. ಸದ್ಯ ಈಗ ಸೀಸ್ ಮಾಡಲಾಗಿರುವ ಒಟ್ಟಾರೆ ಮೊತ್ತ 2014 ಚುನಾವಣೆ ನಡೆಸಲು ಆಯೋಗ ಖರ್ಚು ಮಾಡಿದ ಮೊತ್ತದ 90% ನಷ್ಟಿದೆಯಂತೆ. ವೈರಲ್ ಫೀವರ್ನಿಂದ ಬಳಲುತ್ತಿರುವ ಹಿನ್ನೆಲೆ ಮಾಜಿ ಸಿಎಂ ಯಡಿಯೂರಪ್ಪರನ್ನ ನಿನ್ನೆ ಬೆಂಗಳೂರಿನ ಸಾಗರ್ ಅಪೋಲೋ ಆಸ್ಪತ್ರೆಗೆ ದಾಖಲಿಸಲಾಯಿತು. ವೈರಲ್ ಫೀವರ್ನಿಂದ ಬಳಲುತ್ತಿರುವ ಹಿನ್ನೆಲೆ ಮಾಜಿ ಸಿಎಂ ಯಡಿಯೂರಪ್ಪನವರನ್ನು ಬೆಂಗಳೂರಿನ ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಿಸಲಾಯಿತು. ವೈರಲ್ ಫೀವರ್ನಿಂದ ಬಳಲುತ್ತಿರುವ ಹಿನ್ನೆಲೆ ಮಾಜಿ ಸಿಎಂ ಯಡಿಯೂರಪ್ಪನವರನ್ನು ನಗರದ ಸಾಗರ್ ಅಪೋಲೋ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಿಪಿಯಲ್ಲಿ ವ್ಯತ್ಯಯ ಆಗಿದ್ರಿಂದ ಹೀಗೆ ಆಗಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅವರನ್ನು ನಾಳೆ ಸಂಜೆ ಡಿಸ್ಚಾರ್ಜ್ ಮಾಡಲಾಗುತ್ತಿದೆಯಂತೆ. ಇಂದಿನಿಂದ ಬಾಗಲಕೋಟೆಯ ಕೂಡಲ ಸಂಗಮದಲ್ಲಿರುವ ವಿಶ್ವಗುರು ಬಸವಣ್ಣನವರ ಐಕ್ಯ ಮಂಟಪಕ್ಕೆ ಪ್ರವೇಶವನ್ನ ನಿಷೇಧಿಸಲಾಗಿದೆ. ದುರಸ್ತಿ ಕಾಮಗಾರಿ ಆರಂಭಿಸುವ ಉದ್ದೇಶದಿಂದ ಇಲ್ಲಿನ ಬಸವಣ್ಣನ ಐಕ್ಯ ಮಂಟಪದ ವೀಕ್ಷಣೆಗೆ
ಸಾರ್ವಜನಿಕರ ಪ್ರವೇಶವನ್ನು ಬುಧವಾರದಿಂದ ನಿಷೇಧಿಸಲಾಗಿದೆ. ಐಕ್ಯ ಮಂಟಪದ ಗೋಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು ಅದನ್ನು ಸರಿ ಮಾಡುವವರೆಗೂ ಸಾರ್ವಜನಿಕರಿಗೆ ಪ್ರವೇಶ ಇರುವುದಿಲ್ಲ ಎಂದು ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ಆಯುಕ್ತೆ ರಾಜಶ್ರೀ ಅಗ್ಸರ್ ತಿಳಿಸಿದ್ದಾರೆ. ಮೇಷ ಅಳವಡಿಕೆಗೆ ಪರಿಶೀಲನೆ. ಸಮೀಪದಲ್ಲಿ ಬಸವ ಇಂಟರ್ನ್ಯಾಷನಲ್ ಸೆಂಟರ್ನ ಕಾಮಗಾರಿ ಕೈಗೊಂಡಿರುವ ಹೈದರಾಬಾದ್ನ ಕೆಎಂವಿ ಕನ್ಸ್ಟ್ರಕ್ಷನ್ ಎಂಜಿನಿಯರ್ಗಳ ತಂಡ ಮಂಗಳವಾರ ಐಕ್ಯ ಮಂಟಪಕ್ಕೆ ಭೇಟಿ ನೀಡಿ ಮೇಷ್ ಅಳವಡಿಸಲು ಮಂಡಳಿಯ ಅಧಿಕಾರಿಗಳಿಗೆ ಸಲಹೆ ನೀಡಿತು. ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಎಂಜಿನಿಯರ್ಗಳ ತಂಡ ಬುಧವಾರ ಬೆಳಿಗ್ಗೆ ಐಕ್ಯ ಮಂಟಪಕ್ಕೆ ಬರಲಿದ್ದು ಅವರ ಮಾರ್ಗದರ್ಶನದಲ್ಲಿ ಕಾಮಗಾರಿ ಆರಂಭಿಸಲಾಗುವುದು ಎಂದು ಜಯಶ್ರೀ ತಿಳಿಸಿದರು. ಶಾಸಕ ರೋಷನ್ ಬೇಗ್ ವಿರುದ್ಧ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಿಜ್ವಾನ್ ಅರ್ಷದ್ ಹರಿಹಾಯ್ದಿದ್ದಾರೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಮಾತನಾಡಿದ ಅವರು, ರೋಷನ್ ಬೇಗ್ಗೆ ಕಾಂಗ್ರೆಸ್ ಮೇಲೆ ಬೇಸರವಿದ್ದರೆ ರಾಜೀನಾಮೆ ಕೊಟ್ಟು ಶಿವಾಜಿನಗರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿ ಎಂದು ಸವಾಲು ಹಾಕಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅವರು ಯಾರ ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನೋದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ಅವರು ಜನತಾದಳ ಬಿಟ್ಟು ಬಂದಾಗ ಶಾಸಕರನ್ನಾಗಿ ಸಚಿವರನ್ನಾಗಿ ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರ ನೀಡಿದೆ. ಟಿಕೆಟ್ ಸಿಗಲಿಲ್ಲ ಎಂದ ಮಾತ್ರಕ್ಕೆ ಕಾಂಗ್ರೆಸ್ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಮಾಡಿದೆ ಅಂತಾರೆ ಎಂದು ರಿಜ್ವಾನ್ ಕಿಡಿಕಾರಿದರು. ರೋಷನ್ ಬೇಗ್ ಅವರು ಎಕ್ಸಿಟ್ ಪೋಲ್ ಬಗ್ಗೆ ಎಕ್ಸೈಟ್ ಆಗಿದ್ದಾರೆ ಎಂದು, ಪರೋಕ್ಷವಾಗಿ ರೋಷನ್ ಬೇಗ್ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಕೆಲಸ ಮಾಡಿಲ್ಲ ಅಂತ ಟಾಂಗ್ ಕೊಟ್ಟರು. ಇನ್ನು ಮೊಸಳೆ ಕಣ್ಣೀರು ಹಾಕೋದನ್ನ ನಿಲ್ಲಿಸಿ ಅಲ್ಪಸಂಖ್ಯಾತರ ಪರವಾಗಿ ಡೊಂಗಿತನ ಪ್ರದರ್ಶಿಸಬೇಡಿ. ಕಾಂಗ್ರೆಸ್ ಅಭ್ಯರ್ಥಿ ರಿಜ್ವಾನ್ ವಾಗ್ದಾಳಿ ನಡೆಸಿದರು. ರಾಜೀನಾಮೆ ಕೊಟ್ಟು ಬಿಜೆಪಿಯಿಂದ ಶಿವಾಜಿನಗರ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಚುನಾವಣೆ ನಡೆಸಿದ್ರು. ಬಿಜೆಪಿ ಹೋಗ್ತಾರೆ, ಕಾಂಗ್ರೆಸ್ ಸರಿ ಇಲ್ಲ ಅಂತ ಹೇಳಿದಾಗ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದಿರಲ್ಲ, ರಾಜೀನಾಮೆ ಕೊಡ್ರಿ, ಬಿಜೆಪಿ ಜೊತೆಗೆ ನಾವು ಸೇರ್ಕೋಬೇಕು ಅಂತ ಅಪೀಲ್ ಮಾಡಿದ ವಿಡಿಯೋ ನಾನು ನೋಡಿದೆ. ಅದು ನೀವು ಹೇಳಿರೋದು ಸರಿ ಆದರೆ ರಾಜೀನಾಮೆ ಕೊಟ್ಟು ನಿಮಗೆ ತಾಕತ್ತಿದ್ರೆ ಬಿಜೆಪಿಯಿಂದ ಶಿವಾಜಿನಗರಲ್ಲಿ ಚುನಾವಣೆ ನಡೆಸಿ ನಿಂತ್ಕೊಳ್ಳಿ ಚುನಾವಣೆ, ಆಮೇಲೆ ಗೊತ್ತಾಗುತ್ತೆ ಯಾವ ಪಕ್ಷ ಸರಿ ಯಾವ ಪಕ್ಷ ಸರಿ ಇಲ್ಲ ಅಂತ. ನೀವು ಜನತಾದಳದಿಂದ ಬಂದಾಗ ಆಶ್ರಯ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, 5 ಬಾರಿ ಟಿಕೆಟ್ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ, 10 ವರ್ಷ ಮಂತ್ರಿ ಮಾಡಿರೋದು ಕಾಂಗ್ರೆಸ್ ಪಕ್ಷ, ಇವತ್ತು ಎಲ್ಲ ನಿಮಗೆ ಬೇಕಾ? ನಿಮ್ಮ ಪಕ್ಷದ ಕಾಂಟ್ರಿಬ್ಯೂಷನ್ ಏನು ನಿಮ್ಮ ಕೊಡುಗೆ ಪಕ್ಷಕ್ಕೆ? ರಾಜೀನಾಮೆ ಕೊಟ್ಟು ಬಂದ ತಕ್ಷಣ ಇಲ್ಲಿ ಟಿಕೆಟ್ ಕೊಟ್ಟು ಶಾಸಕರಿಗೆ ಮಾಡಿ ನಾವು ನಿಮಗೆ ಮಿನಿಸ್ಟರ್ ಮಾಡಿದ್ದೀವಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಏನು ಮಾಡಿದ್ದೀವಿ? ಬರೀ ನಿಮ್ಗೆ ಸಿಕ್ಕಿದಾಗ ಕಾಂಗ್ರೆಸ್ ಪಕ್ಷ ಎಲ್ಲ ಸರಿಯಾಗಿದೆ, ಮೈನಾರಿಟೀಸ್ಗೆಲ್ಲ ಸರಿಯಾಯಿತು, ಏನು ಎಲ್ಲ ಒಳ್ಳೆ ಕಾಂಗ್ರೆಸ್ಸಲ್ಲಿ ಮೈನಾರಿಟೀಸ್ಗೆ ಅಲ್ಪಸಂಖ್ಯಾತ ಸರಿಯಾಗಿ ನೋಡ್ಕೊತಾರೆ ಅಂತೀವಿ. ನಿಮಗೇನು ಟಿಕೆಟ್ ಕೊಡದೇ ಇದ್ದಾಗ ಕಾಂಗ್ರೆಸ್ಸಿಂದ ಮೈನಾರಿಟೀಸ್ ಅನ್ಯಾಯ ಆಯಿತು, ಒಂದೇ ಸೀಟ್ ಅಲ್ಪಸಂಖ್ಯಾತಕ್ಕೆ ಸಿಕ್ತು ಅಂತ ನೀವು ಭಾಷಣ ಮಾಡಿದ್ವಿ, ಫೀಲ್ಡಲ್ಲಿ ಬಂದು ಅಲ್ಪಸಂಖ್ಯಾತ ಕ್ಯಾಂಡಿಡೇಟ್ ಜೊತೆಗೆ ಏನು ಮಾಡಿದ್ವಿ? ಆತ್ಮಾವಲೋಕನ ಮಾತಾಡ್ಕೊಂಡು ಮಾತನಾಡಿ. ನಿಮಗೆ ಅಷ್ಟು ಪಕ್ಷದ ಮೇಲೆ ಬೇಜಾರಿದ್ದರೆ ಮಾಜಿ ಸಚಿವ ರೋಷನ್ ಬೇಗ್ ಮಂತ್ರಿಯಾದಾಗ ಕಾಂಗ್ರೆಸ್ ಚೆನ್ನಾಗಿತ್ತು, ಆದರೆ ಎಂಪಿ ಟಿಕೆಟ್ ಕೇಳಿದ ಅವರಿಗೆ ಪಕ್ಷ ಕೊಟ್ಟಿರಲಿಲ್ಲ, ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಸರಿ ಇಲ್ವಾ ಎಂದು ಸಚಿವ ಜಮೀರ್ ಅಹಮದ್ ಖಾನ್ ರೋಷನ್ ಬೇಗ್ ವಿರುದ್ಧ ಕಿಡಿಕಾರಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಎಕ್ಸಿಟ್ ಪೋಲ್ ಇಟ್ಟುಕೊಂಡು ರೋಷನ್ ಬೇಗ್ ಹೇಳಿರಬಹುದು, ರೋಷನ್ ಬೇಗ್ ಇಂಡಿವಿಜುವಲ್ ಅವರು ಎಲ್ಲಿ ಬೇಕಾದರೂ ಹೋಗಲಿ, ಅಧಿಕಾರ ಇದ್ದು ಮಜಾ ಮಾಡುವಾಗ ರೋಷನ್ ಬೇಗ್ಗೆ ಎಲ್ಲ ಚೆನ್ನಾಗಿತ್ತು, ಈಗ ಬೇಸರವಾಗಿದೆಯಾ? ನನ್ನನ್ನು ಮಂತ್ರಿ ಮಾಡ್ತಾರೆ ಅಂತ ನಾನು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಯಾರನ್ನು ಸುಮ್ಮನೆ ಮಂತ್ರಿ ಮಾಡಲ್ಲ, ಸರ್ವೆ ಮಾಡಿಸಿಯೇ ಮಂತ್ರಿ ಮಾಡ್ತಾರೆ, ಯಾವಾಗಲೂ ಅವರಿಗೆ ಅವಕಾಶ ಸಿಗಬೇಕು ಅನ್ನೋದೇನೂ ಇಲ್ಲ ಎಂದು ಜಮೀರ್ ಬೇಗ್ಗೆ ತಿರುಗೇಟು ನೀಡಿದ್ದಾರೆ. ಬೇಗ್ ಅವರಿಗೆ ಯಾವ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಸರಿ ಇಲ್ವೋ ಗೊತ್ತಿಲ್ಲ. ರೋಷನ್ ಬೇಗ್ ಹೇಳಿದ ತಕ್ಷಣ ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್ ಬದಲಾವಣೆ ಮಾಡೋಕೆ ಆಗುತ್ತಾ? ಎಕ್ಸಿಟ್ ಪೋಲ್ ಬರುವ ಮೊದಲು ಬೇಗ್ ಎಲ್ಲಿಗೆ ಹೋಗಿದ್ರು? ಬೇಗ್ ಮಂತ್ರಿಯಾದಾಗ ಸಿದ್ದರಾಮಯ್ಯ ಚೆನ್ನಾಗಿದ್ರು, ಈಗ ಚೆನ್ನಾಗಿಲ್ವಾ ಎಂದು ಪ್ರಶ್ನಿಸಿದ್ರು. ಅದಕ್ಕಿಂತ ಮುಂಚೆ ಕೊಟ್ಟಿದ್ರೆ ನಾವೆಲ್ಲ ಒಪ್ಕೊಂಡ್ಬೇಕಾಗಿತ್ತು. ಹೌದು ಸರ್, ರೋಷನ್ ಬೇಗ್ ಅವ್ರು ಹೇಳ್ತಾರೆ ಸರಿನೇ,
ಇದೆಲ್ಲ ಒಂದ್ ಕಡೆ ಅವರೆಲ್ಲ ಅವರು ತೀರ್ಮಾನ ಮಾಡಿದಾಗಿದೆ ನನಗೆ ಅವ್ರ ಹೇಳಿಕೆದಲ್ಲಿ ಎಲ್ಲ ಒಂದ್ ಕಡೆ ರೋಹಿತ್ ಶರ್ಮೇಗೌಡರು ಕಾಂಗ್ರೆಸ್ ಪಕ್ಷನ ಬಿಟ್ಟು ಬೇರೆ ಪಕ್ಷದ ಹೋಗೋ ತೀರ್ಮಾನ ಮಾಡಿರ್ಬೋದು, ಆ ಹಿನ್ನೆಲೆಯಲ್ಲಿ ಹೇಳಿಕೆ ಕೊಟ್ಟಿರ್ಬೋದು ಅಂತ. ಏನಕ್ಕೆ ಎಕ್ಸಿಟ್ ಪೋಲ್ ಬರೋದ್ ಮುಂಚೆ ಹೇಳಿಕೆ ಕೊಟ್ಟಿದ್ರು ಎಲ್ಲ ಒಂದ್ ಕಡೆ ನಾವು ಹೌದಪ್ಪ ಇವ್ರು ಹೇಳ್ತಾರ ಎಲ್ಲ ಒಂದ್ ಸರಿ ಇರ್ಬೋದು ಅಂತ ಹೇಳ್ಬೋದು. ಎಕ್ಸಿಟ್ ಪೋಲ್ ಅವ್ರಿಗೂ ಏನ್ ಮಾಡ್ತಾ ಇದ್ರು ಇವರು, ಎಕ್ಸಿಟ್ ಪೋಲ್ ಅವ್ರಿಗೂ ಏನ್ ಮಾಡ್ತಾ ಇದ್ರು ಇವರು ಹೀಗೆ ಹೇಳ್ತಾರೆ ಸ್ವಾಮಿ. ಇದೇ ನಾನು ಹೇಳ್ತಾ ಇಲ್ಲ, ನನ್ಗೆ ನಾನು ಯಾವತ್ತು ನನ್ನ ಲೀಡರ್ ಅಂತ ನಿಮ್ಮನೆ ಒಬ್ಬ ನನ್ನ ಸೇವಾ ಕಾಕ್ ಸೇವಾ ಮಾಡ್ತಾ ಇದ್ದೀನಿ. ಅವ್ರ ಮೇಲೆ ನನ್ ಪ್ರೀತಿ, ನನ್ಗೆ ಅವ್ರ ಮೇಲೆ ನನ್ಗೆ ಅವ್ರ ಮೇಲೆ ಪ್ರೀತಿ, ಅವ್ರು ನನ್ ಮೇಲೆ ಪ್ರೀತಿ. ಶಿವಶಿವ ಅಂತ ತಲೆ ಸುತ್ತುವ ಬಿಸಿಲಿಗೆ ಬಸವಳದಿದ್ದ ಮಂದಿಗೆ ಮಳೆರಾಯ ನಿನ್ನೆ ಸಂಜೆ ತಂಪೆರೆದ. ಅದರ ಜೊತೆ ಮಳೆರಾಯ ಸೃಷ್ಟಿಸಿದ ಅವಾಂತರ ಒಂದ ಎರಡ. ಕಲಬುರಗಿಯ ಜೀವರ್ಗಿ ಪಟ್ಟಣದಲ್ಲಿ ಮಂಗಳವಾರ ಸಂಜೆ 6 ಗಂಟೆ ಸುಮಾರಿಗೆ ಗಾಳಿ ಬಿರುಗಾಳಿ ಸಮೇತ ಸುರಿದ ಮಳೆಗೆ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಪಟ್ಟಣದ ಸಂಗೀತ ಮೊಬೈಲ್ ಸೆಂಟರ್ ಮುಂದುಗಡೆ ಮುಖ್ಯ ದಾರಿ ಮೇಲೆ ಸಂಚರಿಸುವ ಬೈಕ್ ಸವಾರನಿಗೆ ಸಿಂಟೆಕ್ಸ್ ಟ್ಯಾಂಕ್ ಗಾಳಿಗೆ ತೂರಿ ಬಂದು ಬೈಕ್ ಸವಾರನಿಗೆ ಅಪ್ಪಳಿಸಿದ ಘಟನೆ ನಡೆಯಿತು. ಬೈಕ್ ಸವಾರನಿಗೆ ಚಿಕ್ಕಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿದ ವಾಹನಗಳ ಮೇಲೆ ಮರಗಳು ಬಿದ್ದು ವಾಹನಗಳು ಕಚ್ಚಮಾಗಿವೆ. ನೂರೊಂದೇಶ್ವರ ಶಿಕ್ಷಣ ಸಂಸ್ಥೆಯ ಕ್ಲಾಸ್ರೂಮ್ಗಳ ಚಾವಣಿಗಳು ಬಿರುಗಾಳಿಗೆ ಹಾರಿ ಹೋಗಿವೆ. ಅದೃಷ್ಟವಶತಃ ಶಾಲೆಗೆ ರಜೆ ಇದ್ದ ಕಾರಣ ಯಾವುದೇ ಅವಘಡ ಸಂಭವಿಸಿಲ್ಲ. ಶಾಲೆ ಇದ್ದ ಸಂದರ್ಭದಲ್ಲಿ ಈ ತರಹದ ಘಟನೆಗಳು ನಡೆದರೆ ಹೇಗೆ? ಮಕ್ಕಳಿಗೆ ಸರಿಯಾದ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವುದು ಅವಶ್ಯಕ ಎಂದು ಇದನ್ನ ಎಲ್ಲ ಶಿಕ್ಷಣ ಸಂಸ್ಥೆಗಳು ಮಾಡಬೇಕೆಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟರು. ಅಗ್ನಿಶಾಮಕದ ಎದುರುಗಡೆ ಮರಗಳು ಉರುಳಿ ಬಿದ್ದು ಸಂಚಾರಕ್ಕೆ ಅಡ್ಡಿಯಾಗಿತ್ತು. ಹಲವಾರು ಅಂಗಡಿಗಳ ಚಾವಣಿಗಳು ಬಿರುಗಾಳಿಗೆ ಹಾರಿ ಹೋಗಿ ಜನರಿಗೆ ಚಿಕ್ಕಪುಟ್ಟ ಗಾಯಗಳಾಗಿವೆ. ಅಷ್ಟೇ ಅಲ್ಲದೆ ಚಿಗರಳ್ಳಿ, ಈಚೇರಿ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ವಿದ್ಯುತ್ ಕಂಬಗಳು ಹಾಗೂ ಮರಗಳು ನೆಲಕುರುಳಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಇನ್ನು ಕಲಬುರಗಿ ಜಿಲ್ಲೆಯಲ್ಲಿ ವಿವಿಧೆಡೆ ಭಾರಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಸುರಿದಿದೆ. ಚಿತ್ತಾಪುರ, ಜೇವರ್ಗಿ ತಾಲೂಕು ಸೇರಿದಂತೆ ವಿವಿಧೆಡೆ ವರುಣನ ಆರ್ಭಟ ಹೇಳತೀರದು. ಗುಡುಗು ಸಹಿತ ಆಲಿಕಲ್ಲು ಮಳೆ ಸುರಿದಿದ್ದು ಕಂಡು ಬಂತು. ಬಸ್ ಸ್ಟ್ಯಾಂಡ್, ಸಿದ್ಧಾರ್ಥ ನಗರ ಮಾರ್ಕೆಟ್, ಬಿದ್ ಸೂಪರ್ ಮಾರ್ಕೆಟ್ ಸೇರಿದಂತೆ ಬಹುಪಾಲು ರಾಜ್ಯದಾದ್ಯಂತ ಮಳೆ ಸುರಿದಿದೆ. 44 ಡಿಗ್ರಿ ಸೆಲ್ಸಿಯಸ್ ತಾಪಮಾನಕ್ಕೆ ನಲುಗಿದ ಜನಕ್ಕೆ ಮಳೆಯಿಂದ ಕೊಂಚ ನೆಮ್ಮದಿ ಎನಿಸಿತು. ಅಲ್ಲದೆ ರಾಯಚೂರಿನ ಸೈದಾಪುರದ ಸಮೀಪದ ಮಾಧ್ವಾರ ಗ್ರಾಮದಲ್ಲಿ ಮಂಗಳವಾರ ಸಂಜೆ ಸಿಡಿಲು ಬಡಿದು ಮಾವ ಹಾಗೂ ಅಳಿಯ ಸಾವನ್ನಪ್ಪಿದ್ದಾರೆ. 30 ವರ್ಷದ ಅಶೋಕ್, 28 ವರ್ಷದ ಚಂದ್ರಶೇಖರ್ ಮೃತಪಟ್ಟಿದ್ದಾರೆ. ಮಂಗಳವಾರ ಸಂಜೆ ಗುಡುಗು ಸಿಡಿಲಿನ ಸಹಿತ ಮಳೆ ಸುರಿಯಿತು. ಈ ವೇಳೆ ಬೇವಿನ ಮರದ ಕೆಳಗೆ ನಿಂತಿದ್ದ ಅಶೋಕ್ ಮತ್ತು ಚಂದ್ರಶೇಖರ್ ಸಾವನ್ನಪ್ಪಿದ್ದಾರೆ. ಮರದಿಂದ ಸ್ವಲ್ಪ ದೂರದಲ್ಲಿ ಶರಣಪ್ಪ ಹಾಗೂ ಸಾಬಣ್ಣ ಇದ್ದರು. ಇವರಲ್ಲಿ ಸಾಬಣ್ಣ ಅವರ ಸ್ಥಿತಿ ಗಂಭೀರವಾಗಿದೆ. ರಾಯಚೂರು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಕುರಿತು ಸೈದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರೋಷನ್ ಬೇಗ್ ಅವರ ಪಕ್ಷ ವಿರೋಧಿ ಟೀಕೆಗೆ ಇದು ಅವರ ವೈಯಕ್ತಿಕ ಅಭಿಪ್ರಾಯ ಎಂದು ಡಿಸಿಎಂ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕಾಂಗ್ರೆಸ್ ಮುಖಂಡ ರೋಷನ್ ಬೇಗ್ ಅವರು ಇತ್ತೀಚಿನ ಪ್ರತಿಕ್ರಿಯೆಯಲ್ಲಿ ಖಾಸಗಿ ಮಾಧ್ಯಮದಲ್ಲಿ ಮಾತನಾಡುವಾಗ ಕರ್ನಾಟಕದ ಉಪಮುಖ್ಯಮಂತ್ರಿ ಜಿ ಪರಮೇಶ್ವರ್ ಅವರು ಇದು ಅವರ ವೈಯಕ್ತಿಕ ಅಭಿಪ್ರಾಯ, ಇದು ಪಕ್ಷದ ಅಭಿಪ್ರಾಯ ಅಥವಾ ನಿರ್ಣಯವಲ್ಲ ಎಂದು ಹೇಳಿದರು. So it is not some sort of a party's opinion or party's assessment. So it is his individual opinion. Sir, CM sir cancelled today, going to Delhi. So Venugopal will be the head for the meeting. Is there some kind of thing, sir? No, naturally he is in charge. You know, he is in charge of Karnataka state from the Congress party. So naturally he has to take stock of the situation. There is a political development, everybody knows about it, there is nothing to hide. When the results are out, naturally, you know, there are options for us. So that we will, discuss with all the senior leaders and then take it. ದಲಿತರ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ ಆರೋಪ, ಆರೋಪಿಗಳನ್ನು ಬಂಧಿಸುವಂತೆ ಮಾದಿಗ ದಂಡೋರ ವತಿಯಿಂದ ಆಗ್ರಹ.
ಕಲಬುರಗಿಯ ಜೇವರ್ಗಿಯಲ್ಲಿನ ನೇದಲ್ಗಿ ಗ್ರಾಮದಲ್ಲಿ ನಡೆದ ಮಾದಿಗರ ಸಮುದಾಯದವರ ಮೇಲಿನ ದೌರ್ಜನ್ಯ ಖಂಡಿಸಿ ಮಾದಿಗ ದಂಡೋರ ಸಮಿತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಇದಕ್ಕೂ ಮುನ್ನ ಪಟ್ಟಣದ ರಿಲಯನ್ಸ್ ಪೆಟ್ರೋಲ್ ಬಂಕ್ನಿಂದ ವಿಧಾನಸೌಧದವರೆಗೂ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮಿನಿ ವಿಧಾನಸೌಧದವರೆಗೆ ಮೆರವಣಿಗೆ ಮೂಲಕ ಬಂದು ಮನವಿ ಪತ್ರವನ್ನು ತಹಸೀಲ್ದಾರ್ ಅವರಿಗೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ದಿನ್ನಿ ಅವರು, ಜೇವರ್ಗಿ ತಾಲೂಕಿನ ನೇದಲ್ಗಿ ಗ್ರಾಮದಲ್ಲಿ ಮಾದಿಗರ ಮೇಲೆ ನಡೆದ ದೌರ್ಜನ್ಯ ಮಾಡಿ ಜಾತಿ ನಿಂದನೆ ಮಾಡಿ ಇವರ ಮೇಲೆ ಉದ್ದೇಶ ಪೂರ್ವಕವಾಗಿ ದಲಿತರ ಮನೆಗೆ ಹೋಗಿ ಮಹಿಳೆಯರು ವೃದ್ಧರಿಗೆ ಮನಬಂದಂತೆ ಥಳಿಸುತ್ತಿರುವುದು ತುಂಬಾ ಖೇದನೀಯ ವಿಚಾರವೆಂದು ಆರೋಪಿಸಿದರು. ಈ ಘಟನೆಯನ್ನು ತಾಲೂಕು ಮಾದಿಗ ದಂಡೋರ ಹೋರಾಟ ಸಮಿತಿ ಖಂಡಿಸುತ್ತದೆ. ದೌರ್ಜನ್ಯ ಮಾಡಿದ 16 ಆರೋಪಿಗಳನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದರು. ವಾರದೊಳಗೆ 16 ಆರೋಪಿಗಳನ್ನ ಬಂಧಿಸದೇ ಇದ್ದಲ್ಲಿ ಜೇವರ್ಗಿ ತಾಲೂಕನ್ನು ಬಂದ್ ಮಾಡುತ್ತೇವೆ ಎಂದು ತಿಳಿಸಿದರು. ಈಗ ನಮ್ಮ ಸಮುದಾಯದ ಮೇಲೆ ಇವತ್ತು ದೌರ್ಜನ್ಯ ಮಾಡ್ತಾರೆ, ಹಲ್ಲೆ ಮಾಡ್ತಾರೆ ಅಂದ್ರೆ ಅವರಿಗೆ ಯಾವ್ದು ರೀತಿಯ ಕಾನೂನು ಮೇಲೆ ಭಯ ಇಲ್ಲ. ನಾಳೆ ಲೋಕಸಭೆಯ ಮತ ಎಣಿಕೆ ಕಾರ್ಯಕ್ಕೆ ಬೀದರ್ನಲ್ಲಿ ಭರದ ಸಿದ್ಧತೆ ನಡೆದಿದೆ. ಲೋಕಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯವು ಬೀದರ್ನ ಬಿವಿಬಿ ಕಾಲೇಜಿನಲ್ಲಿ ಮೇ 23ರಂದು ನಡೆಯಲಿದೆ. ಇದಕ್ಕಾಗಿ ಎಲ್ಲ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬೀದರ್ ಲೋಕಸಭಾ ವ್ಯಾಪ್ತಿಯ 8 ವಿಧಾನಸಭಾ ಕ್ಷೇತ್ರಗಳ ಮತ ಎಣಿಕೆಯು ಒಟ್ಟು 13 ಕೋಣೆಗಳಲ್ಲಿ ನಡೆಯಲಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 14 ಮತ ಎಣಿಕೆ ಟೇಬಲ್ಗಳನ್ನು ಹಾಕಲಾಗಿದೆ. ಪ್ರತಿ ಟೇಬಲ್ಗೆ ತಲಾ ಒಬ್ಬರಂತೆ ಮತ ಎಣಿಕಾ ಮೇಲ್ವಿಚಾರಕ, ಸಹಾಯಕ ಮತ್ತು ಮೈಕ್ರೋ ವೀಕ್ಷಕರನ್ನು ನೇಮಿಸಲಾಗಿದೆ. ನಾಲ್ಕನೇ ತಾರೀಕು ಬೆಳಿಗ್ಗೆ 6 ಗಂಟೆವರೆಗೂ ಉಳ್ಪಾಡಿ ಕೋರ್ಟ್ ಜಾರಿ ಇದೆ. ಇಪ್ಪತ್ತ್ಮೂರಕ್ಕೆ ಬೆಳಿಗ್ಗೆ 6 ಗಂಟೆಯಿಂದ 23 ಬೆಳಿಗ್ಗೆ 6 ಗಂಟೆಯಿಂದ 24 ಬೆಳಿಗ್ಗೆ 6 ಗಂಟೆವರೆಗೂ ಉಳ್ಪಾಡಿ ಕೋರ್ಟ್ ಜಾರಿಯಲ್ಲಿರುತ್ತೆ. ಇಲ್ಲಿ ಕೌಂಟಿಂಗ್ ಸೆಂಟರ್ ಸುತ್ತ 200 ಮೀಟರ್ವರೆಗೆ ಭದ್ರತೆ ಪೊಲೀಸ್ ಮೆರವಣಿಗೆ ಮಾಡುವಂಗಿಲ್ಲ. 400 ಜನ ಪೊಲೀಸರು 3 ಹಂತಗಳಲ್ಲಿ ರಕ್ಷಣೆಯನ್ನ ಅಲ್ಲಿ ಕೊಡ್ತಾರೆ. ಕ್ರಿಕೆಟ್ WC 2019 ಪಂದ್ಯಕ್ಕಾಗಿ ಮುಂಬೈ ವಿಮಾನ ನಿಲ್ದಾಣದಿಂದ ಇಂಗ್ಲೆಂಡ್ಗೆ ಭಾರತ ತಂಡ ತೆರಳಿತ್ತು. ಮಂಗಳವಾರ ರಾತ್ರಿ ನಡೆದ ಐಸಿಸಿ ಕ್ರಿಕೆಟ್ ವಿಶ್ವಕಪ್ 2019 ಭಾರತ ಕ್ರಿಕೆಟ್ ತಂಡವು ಮೇ 30ರಿಂದ ಜುಲೈ 14ರವರೆಗೆ ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ನಡೆಯಲಿದೆ. ಐಪಿಎಲ್ನಲ್ಲಿ 1 ತಿಂಗಳ ಕಾಲ ಬೆನ್ನಟ್ಟಿದ 15 ಸದಸ್ಯರ ತಂಡ ಮುಂಬೈಯಿಂದ ಹಾರಾಟ ನಡೆಸಿದೆ. ಇದು ಮೇ 12ರಂದು ಕೊನೆಗೊಂಡಿತು. ಜೂನ್ 5ರಂದು ಭಾರತ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ದಕ್ಷಿಣ ಆಫ್ರಿಕಾವನ್ನು ಆಡಲಿದೆ. ನ್ಯೂಜಿಲೆಂಡ್ ಮತ್ತು ಬಾಂಗ್ಲಾದೇಶದೊಂದಿಗೆ ಕ್ರಮವಾಗಿ ಮೇ 25 ಮತ್ತು 28ರಂದು 2 ಅಭ್ಯಾಸ ಪಂದ್ಯಗಳು ನಡೆಯಲಿವೆ. ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ನಿನ್ನೆ ರಾತ್ರಿ JDS ವರಿಷ್ಠ HD ದೇವೇಗೌಡರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದರು. ಕೇಂದ್ರದಲ್ಲಿ ಬಿಜೆಪಿಯೇತರ ಸರ್ಕಾರ ರಚನೆಗೆ ಟೊಂಕ ಕಟ್ಟಿ ನಿಂತಿರುವ ಆಂಧ್ರಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ನಿನ್ನೆ ರಾತ್ರಿ JDS ವರಿಷ್ಠ HD ದೇವೇಗೌಡರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಲೋಕಸಭಾ ಚುನಾವಣಾ ಫಲಿತಾಂಶದ ಬಳಿಕ ಸರ್ಕಾರ ಹೇಗೆ ರಚಿಸಬೇಕು ಅನ್ನೋ ವಿಚಾರದ ಕುರಿತು ದೇವೇಗೌಡರ ಜೊತೆ ಚರ್ಚಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಈ ವೇಳೆ ಸಿಎಂ ಕುಮಾರಸ್ವಾಮಿ ಕೂಡ ಹಾಜರಿದ್ದರು. ಬಿಜೆಪಿ ವಿರೋಧಿ ಪಕ್ಷಗಳನ್ನು ಒಗ್ಗೂಡಿಸಿ ಕೇಂದ್ರದಲ್ಲಿ ಸರ್ಕಾರ ರಚನೆಗೆ ಮುಂದಾಗಿರುವ ನಾಯ್ಡು, ಬಿಎಸ್ಪಿ ವರಿಷ್ಠೆ ಮಾಯಾವತಿ, ಎಸ್ಪಿ ನಾಯಕ್ ಅಖಿಲೇಶ್ ಯಾದವ್, ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ, ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಹಲವು ಮುಖಂಡರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ.